ನಾನ ಮೊಟ್ಟಮ್ಮ ಹೇಳಿ ಮಂತ್ರಿ ಉತ್ತರ ಕೊಡ್ತಾರೆ, ಮಂತ್ರಿಗಳು ಕೊಡ್ತಾರೆ ಉತ್ತರ. ಲಕ್ಷ್ಮೀ ಹೆಬ್ಬಾಳ್ಕರ್ ತೀರ್ಮಾನ ಕೊಡಿ, ಪ್ರಶ್ನೋತ್ತರ ಮುಗಿಲಿ. ಈಗ ಪ್ರಶ್ನೋತ್ತರ ಅವಕಾಶ ಕೊಡ್ತೀರ? ಅಲ್ಲ, ಆ ಸಬ್ಜೆಕ್ಟ್ ಬರುದ ನಂತರ ಪ್ರಶ್ನೋತ್ತರ ಮುಗಿಲಿ ಚರ್ಚೆ ಮಾಡಿ. ಪ್ರಶ್ನೆ ಕೇಳಿ, ಪ್ರಶ್ನೆ ಕೇಳಿ, ಪ್ರಶ್ನೆ ಕೇಳಿ. ಪ್ರಶ್ನೋತ್ತರ ನೀವು ನನಗೆ ಪ್ರಶ್ನೋತ್ತರ ನೀವು ಅವಕಾಶ ಕೊಡಲಿಲ್ಲ, ನನ್ನತ್ರ ಕೇಳ್ತೀನಿ. ನನಗೆ ಪ್ರಶ್ನೋತ್ತರ ಮಾಡಿ ಅವಕಾಶ ಕೊಡಿ, ಮತ್ತೆ ನೋಡ್ತೇನೆ ಸಬ್ಜೆಕ್ಟ್ ಬರಲಿ. ಅವಾಗ ಸಬ್ಜೆಕ್ಟ್ ಒಂದು ಅಜೆಂಡಾ ಇದೆ, ಒಂದು ಸಬ್ಜೆಕ್ಟ್ ಇದೆ, ಆ ಸಬ್ಜೆಕ್ಟ್ ಪ್ರಕಾರ ಹೋಗುವ. ಆಯ್ತು, ಈಗ ಯಾಕೆ ಅದು ಮುಗಿದ ನಂತರ ಸಬ್ಜೆಕ್ಟ್ ಬರುದಲ್ಲ? ಈಗ ನಾನು ಹೇಳ್ಬೇಕು, ಈಗ ಅದನ್ನ ಈಗ ನನಗೆ ನೀವು ಅವಕಾಶ ಕೊಡಲಿಲ್ಲ. ನೀವೇ ರೂಲ್ಸ್ ಪ್ರಕಾರ ಹೇಳಿದ್ದೀರಾ ವಚನ ಅವರ ಆದ್ಮೇಲೆ ತಗೋಬೇಕು ಅಂತ. ಅದನ್ನ ವಚನ ಕ್ವಶನ್ ಮುಗಿಬೇಕಲ್ಲ. ಈಗ ವಚನ ಅವರ ಮೇಲೆ ಕೊಡ್ತೀರಲ್ಲ ನೀವು ಪ್ರಶ್ನೆ ಕೇಳಿ, ನಿಮ್ಗೆ ಕೆಲಸ ಕೇಳಿ. ನೀವು ಅವರನ್ನು ನೋಡ್ಬೇಡಿ, ಮಂತ್ರಿಯನ್ನು ನೋಡಿ. ನೀವು ಅಧ್ಯಕ್ಷರೇ, ಪ್ರತಿಪಕ್ಷದ ನಾಯಕರು ಬಂದಿರ್ತಕ್ಕಂತ ನಿಲುವಳಿಯ ಬಗ್ಗೆ ಈಗ ನಿಮ್ಮ ತೀರ್ಮಾನ ಯಾವಾಗ ಮಾತ್ರ ಪ್ರಶ್ನೋತ್ತರ ಆಗುದಿಲ್ಲ. ಅಧ್ಯಕ್ಷರ ಪ್ರಶ್ನೋತ್ತರ ನಂತರ ಕೊಡ್ತೀನಿ ಅಂತ ನೀವು ಹೇಳ್ಬೇಕಲ್ಲ. ಪ್ರಶ್ನೋತ್ತರ ಮಾತ್ರ ನಾವು ಕೂಡ ಸಹಕಾರ ಕೊಟ್ಟಿದ್ದೇವೆ ನಿಮ್ಗೆಲ್ಲರಿಗೂ ಕೂಡ. ಈಗ ಹೇಳಿ ಪ್ರಶ್ನೋತ್ತರ ಹೇಳುವಾಗ ನಾನು ಹೇಗೆ ಹೇಳಿ? ಪ್ರಶ್ನೋತ್ತರ ಇರುವಾಗ ನಮ್ಗೆ ಹೇಳಲಿಕ್ಕೆ ಆಗುದಿಲ್ಲ. ಯಾಕೆ ನಮ್ಮ ಪ್ರಶ್ನೋತ್ತರ ಇರುವಾಗ ಒಬ್ಬರು ಮಹಿಳಾ ಸದಸ್ಯರು ಒಬ್ಬರು ಮಹಿಳಾ ಸಚಿವರಿಗೆ ಉತ್ತರ ಮಾಡಿ ನೋಡುವ ಅಧ್ಯಕ್ಷರೇ.